ಜಾರಿ ಹೋಗಲು ಗಾಜಾಗಲೇನಿನ ನಿನ್ನ ಅಂದ ಚಂದ ತೋರಲು ಮಂಜಾಗಲೇನಿನ ನಿನ್ನ ಕೋಪ ತಂಪು ಮಾಡಲು ಸವಿ ಸವಿ ನೆನಪು ಸಾವಿರ ನೆನಪು ಸಾವಿರ ಕಾಲಕ್ಕೂ ಸವೆಯದ ನೆನಪು ಒಲವೆಂಬುದು ಮಳೆಗಾಲ ಬಾಯಾರಿದಂತೆ ಕಡು ಎಚ್ಚರ ನೆಲೆ ಹೃದಯ ಕಾಲ್ಜಾರಿದಂತೆ ಅವಳೆಂದರೆ ಮನದಾಳದ ಕೊನೆಯಾಸೆಯಂತೆ ಅವಳಿಲ್ಲದ ಕಡು ಹುಣ್ಣಿಮೆ ಸುಡುಗಾಡಿದಂತೆ ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲ್ಲಿ ಉಸಿರಿಲ್ಲ ಗೆಳತಿ ಉಸಿರಿಲ್ಲ, ಕನಸು ಇರದೆ ನಮ್ಮ ಚೋರ್ನೂರು ನಮ್ಮ ಎಮ್ಮೆ ನಮ್ಮ ಊರು. ಕೆಳಗಡೆ ಈ ಥರ ನಮ್ಮ ಕೆರೆ ಕೋಡಿ ಬಿದ್ದಿತ್ತು. ಸೊ ಈಗ ಬಿದ್ದಿದೆ, ತುಂಬ ಖುಷಿ ಆಗ್ತಿದೆ ನೋಡಲಿಕ್ಕೆ. ಎಲ್ಲರೂ ಬಂದಿದ್ದಾರೆ, ಊರಿಂದಲೇ ಎಲ್ಲರೂ ಬರ್ತಾರೆ. ಏನೋ ಒಂಥರ ಖುಷಿ. ಸೊ ಈ ಒಂದು ಲೊಕೇಶನಲ್ಲಿ ತುಂಬ ವಿಡಿಯೋ ಮಾಡಿದ್ದೀವಿ ನಾವು. ಗಾಳಿ ಬರುತ್ತೆ. ಸೊ ಅದು ನಮ್ಮ ಶಿವ ದೇವಸ್ಥಾನ, ಊರು ಎಂಟ್ರೆನ್ಸ್ ಇದೆ ದೇವರಿದು. ಸೊ ಪ್ಲೇಸ್ ಮಾತ್ರ ಸಖತ್ತಾಗಿದೆ. ತಣ್ಣ ಗಾಳಿ ಬರುತ್ತೆ, ಆರಾಮ್ಸೆ ಸಂಜೆ ವಾಕಿಂಗ್ ಬಂದರೆ ಆರಾಮ್ಸೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಆಗಲೇ ಅಲ್ಲಿ ಮೀನು ಹಿಡಿತಿದ್ದಾರೆ, ಬಲೆ ಹಾಕ್ತಿದ್ರು ಮೀನಿಗೆ. ಎಷ್ಟು ದೊಡ್ಡದಿದೆ ನೋಡಿ ಕೆರೆ. ಆಲ್ಮೋಸ್ಟ್ ಎಲ್ಲ ಬಂದು ರೀಲ್ಸ್ ಎಲ್ಲ ಮಾಡಿದೆ ಇಲ್ಲಿ. ನಮ್ಮೂರ ಬಗ್ಗೆ ಒಂದು ವ್ಲಾಗ್ ಮಾಡಬೇಕು, ಅದು ಯಾವಾಗ ಟೈಮ್ ಆಗುತ್ತೋ ಗೊತ್ತಿಲ್ಲ. ಸೊ ಮಾಡಬೇಕು, ನಮ್ಮೂರ ಬಗ್ಗೆ ಹೇಳಬೇಕು, ನಮ್ಮೂರಲ್ಲಿ ಏನೇನಿದೆ ಅಂತ ಹೇಳ್ಬೇಕು. ಮಾಡ್ತೀನಿ, ಆ ವಿಡಿಯೋನು ಮಾಡ್ತೀನಿ. ಸೊ ಸದ್ಯಕ್ಕೆ ನಾನು ಚೋರೂರು ಅಂದ್ಕೂಡಲೇ ನಮ್ಮ ದೊಡ್ಡದಾದ ಒಂದು ಕೆರೆ ಇದೆ, ಅದು ಎಲ್ಲ ನೆನಪಾಗುತ್ತೆ. ಅದಾದಮೇಲೆ ಪ್ರತಿ ವರ್ಷ ಗುಡಲಕ್ಷ್ಮಿ ಜಾತ್ರೆ ಮಾಡ್ತಾರೆ, ಅದಂತೂ ಸಖತ್ತಾಗಿ ವಿಶೇಷತೆ ಅಂತ ಹೇಳ್ಬೋದು ಈ ಊರಿಂದು. ಇದೆ, ಇನ್ನು ತುಂಬ ಇದೆ ಹೇಳ್ಬೇಕು. ಅದನ್ನ ಪೂರ ಒಂದು ವ್ಲಾಗ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದು ಯಾವ ಟೈಮ್ ಆಗುತ್ತೋ ಗೊತ್ತಿಲ್ಲ, ಆದರೆ ಮಾಡ್ತೀನಿ. ಓಕೆ, ಥ್ಯಾಂಕ್ ಯು ಸೋ ಮಚ್.